ನಿಮ್ಮ ಮೇಲೆ ಪೊಲೀಸ್ ಪರವಾಗಿ ಕೊಡಲ್ಪಟ್ಟಿರೋ ಚಾರ್ಜ್ ಶೀಟ್ನಲ್ಲಿ ಹಣಕ್ಕೋಸ್ಕರ ಆಸೆಪಟ್ಟು ಎಷ್ಟೋ ಜನ ಗಂಡಸರನ್ನ ಮರಳು ಮಾಡಿ ವ್ಯಭಿಚಾರ ಮಾಡ್ತಾ ಕಾನೂನಿಗೆ ವಿರುದ್ಧವಾದ ಕಾರ್ಯಗಳನ್ನು ನಡೆಸುತ್ತಿದ್ರಿ ಅಂತ ಅದಕ್ಕೆ ಅಡ್ಡವಾಗಿದ್ದ ಮಗುವನ್ನ ನೀವೇ ಕೊಂದು ಬಿಟ್ಟಿದ್ದಾಗಿಯೂ ಐಪಿಸಿ 302ನೇ ಸೆಕ್ಷನ್ ಪ್ರಕಾರ ಅಪವಾದ ಹೊರಿಸಲಾಗಿದೆ. ನೀವು ಅಪರಾಧಿ ಅನ್ನೋದನ್ನ ಒಪ್ಕೋತೀರಾ ಅಥವಾ ಇದ್ರ ಬಗ್ಗೆ ಏನಾದರೂ ಹೇಳ್ತೀರಾ? ನೀವು ನಿಮ್ಮನ್ನು ಹೊರಿಸ್ತಾ ಇರೋ ಈ ಹೀನವಾದ ಆರೋಪಗಳಿಗೆ ವಿರುದ್ಧವಾಗಿ ಮಾತಾಡೋಕೆ ಒಪ್ತಾ ಇಲ್ಲ. ಆಶ್ಚರ್ಯ, ಕಾಸುಗೋಸ್ಕರ ಕಂಡ ಕಂಡ ಗಂಡಸರನ್ನ ತಪ್ಪುಗಳಕ್ಕೆ ಹೇಸ್ತೇ ಇರೋ ಮನಸ್ಸು, ಹೆತ್ತ ಮಗುವನ್ನೇ ಕತ್ತಿ ಹಿಸುಕಿ ಕೊಲ್ಲೋದಕ್ಕೆ ಹೇಸ್ತೇ ಇರೋ ಮನಸ್ಸು ಈಗ ಅಸಹ್ಯ ಪಡ್ತಿರೋದು ತುಂಬಾ ತುಂಬಾ ಆಶ್ಚರ್ಯ. ಮಿಸ್ಟರ್ ರಾಮಭದ್ರಯ್ಯ, ಹೆಣ್ಣಿನ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡಬೇಡಿ. ನಿಮ್ ತಾಯಿನೂ ಒಂದು ಹೆಣ್ಣು ಅನ್ನೋದನ್ನ ಮರಿಬೇಡಿ. ಹೆಣ್ಣಿನ ಚಾಪ ಸುಮ್ಮನೆ ಬಿಡಲ್ಲ ಸರ್. ಹೆತ್ತ ಮಗುನ ಬಲಿ ಕೊಟ್ಟು ನಿಂತಿರೋ ಈ ಹೆಣ್ಣಿಗೆ ಕೊಲೆ ಪಾತಕಿ ಅನ್ನೋ ಪಟ್ಟ, ಸಮಾಜದಲ್ಲಿ ಗಣ್ಯ ವ್ಯಕ್ತಿ ಅನ್ನಿಸ್ಕೊಂಡ ಒಂದು ಕಾಡು ಮೃಗ ಈಕೆ ಶೀಲಾನ ಹಾಳು ಮಾಡಿದಾಗ, ವಿಧಿ ಇಲ್ಲದೆ ಆ ಮೃಗಕ್ಕೆ ಸೋತುವದ ಈ ಅಬಲೆ ಮೇಲೆ ವ್ಯಭಿಚಾರದ ಆರೋಪಣೆ. ಆಕೆ ಅಪರಾಧಿ ಅಂತ ಹೇಳ್ತಿರೋದು ನಾನಲ್ಲ, ಕಾನೂನು. ಮಿಸ್ಟರ್ ರಾಮಭದ್ರಯ್ಯ, ಕಾನೂನು ಎಲ್ರಿಗೂ ಒಂದೇ ಅಂತ ತಿಳ್ಕೊಂಡು ಆದ್ಮೇಲೆ ಈ ಕರಿ ಕೊಟ್ಟು ಹಾಕೊಳ್ಳಿ. ನೋ ಪರ್ಸನಲ್ ರೆಫರೆನ್ಸಸ್, ಪ್ರೊಸೀಡ್ ವಿತ್ ದಿ ಎವಿಡೆನ್ಸ್. ಧರ್ಮರಾಜಯ್ಯ, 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 ಈ ಕಾವೇರಿ ಬಗ್ಗೆ ನಿಮ್ ಪಂಚಾಯತ್ಲಿ ಏನ್ ತೀರ್ಮಾನ ತಗೊಂಡ್ರಿ? ಗೃಹಿಣಿ ತರ ನಡ್ಕೊಳ್ಳಿಲ್ಲ ಅಂತ ನಮ್ಮ ಪಂಚಾಯತಿ ವ್ಯಭಿಚಾರಣೆ ಅಂತ ತೀರ್ಮಾನ ಮಾಡಿ ಮುಂದಿನ ಕ್ರಮ ತಗೊಳ್ಳೋದಕ್ಕೆ ಪೊಲೀಸ್ನವರಿಗೆ ಒಪ್ಸಿದ್ವಿ. ಥ್ಯಾಂಕ್ ಯು, ದಟ್ಸ್ ಆಲ್ ಯುವರ್ ಆನರ್. ಇನ್ಸ್ಪೆಕ್ಟರ್ ಪ್ರದೀಪ್, ಪ್ರದೀಪ್, ಪ್ರದೀಪ್. ಧರ್ಮಾಪುರದ ಪಂಚಾಯತಿಯಿಂದ ಈಕೆನ ನಿಮ್ಮ ವಶಕ್ಕೆ ತಾನೇ ಒಪ್ಸಿದ್ದು? ಹೌದು ಸರ್. ಏನ್ ಮಾಡಿದ್ರಿ? ಇನ್ಮೇಲೆ ಹಾಗೆಲ್ಲ ಮಾಡಬಾರ್ದು ಅಂತ ಎಚ್ಚರಿಕೆ ಕೊಟ್ಟು ಕಳಿಸ್ದೆ. ಆಮೇಲೆ ಏನಾಯ್ತು? ಸಿಟಿಗೆ ಬಂದ್ಮೇಲೆ ಇವಳು ಬದಲಾಯಿಸ್ಕೊಳ್ಳಿಲ್ಲ, ಮತ್ತೆ ವ್ಯಭಿಚಾರ ಮಾಡ್ತಿದ್ದಾಳಂತ ನಮಗೆ ಪುಕಾರ್ ಬಂತು. ಅದಾದ್ಮೇಲೆ ವ್ಯಾಪಾರ ಕಡ್ಡಿ ಬರುತ್ತೆ ಅಂತ ತಾರ ಹೆತ್ತ ಮಗುನ ಕೊಂದು ಓಡೋದಂತ ಸುದ್ದಿ ಬಂತು. ಹುಡುಕಿದ್ವಿ, ಸಿಗ್ಲಿಲ್ಲ. ಒಂದು ಹೆಂಗಸನ್ನ ಊರೇ ವ್ಯಭಿಚಾರಿ ಅಂತ ತೀರ್ಮಾನಿಸಿ ನಿಮ್ಮ ವಶಕ್ಕೆ ಒಪ್ಸಾದ್ಮೇಲೆ ಆಕೆ ಮೇಲೆ ಯಾಕೆ ಕೇಸ್ ಫೈಲ್ ಮಾಡದೆ ಬಿಟ್ಬಿಟ್ರಿ? ಪಾಪ, ಒಂದು ಚಿಕ್ಕ ಮಗು ಜೊತೆಲಿ ಇತ್ತಲ್ಲಂತ ಪರಿತಾಪ ಪಟ್ಟು ಕ್ಷಮಿಸಿ ಬಿಟ್ಬಿಟ್ಟೆ. ಐ ಸಿ, ಒಬ್ಬ ಇನ್ಸ್ಪೆಕ್ಟರ್ ಆಗಿ ಆಕೆನ ಕರ್ಕೊಂಡು ಬಂದು ಕೋರ್ಟ್ಗೆ ಒಪ್ಸೋದೇ ನಿಮ್ ಡ್ಯೂಟಿ, ವಿನಃ ಆಕೆನ ಕ್ಷಮಿಸೋ ಅಧಿಕಾರ ನಿಮ್ಗಿಲ್ಲ. ಗೊತ್ತು, ಹಾಗಿದ್ನ ಯಾಕೆ ಅವಳನ್ನ ಬಿಟ್ಬಿಟ್ರಿ? ಪರಿತಾಪ ಪಟ್ಟು ಅವಳು ಸೌಂದರ್ಯಕ್ಕೆ ಯೌವನಕ್ಕೆ ಮರಳಾಗಿ ಇಂಥವಳನ್ನ ಇಟ್ಕೊಂಡ್ರೆ ಒಳ್ಳೆ ವ್ಯಾಪಾರ ಮಾಡಬಹುದು ಅಂತ ಆವತ್ತೇ ಅವಳನ್ನ ಅನುಭವಿಸಕ್ ಪ್ರಯತ್ನಿಸಿದ್ರಿ. ಅಡ್ಡ ಬಂದು ಮಗುನ ಕತ್ತರಿಸಿ ಕೊಂದಾಗ್ಬಿಟ್ರಿ. ಈಗೇನಪ್ಪ ಅಂದ್ರೆ ಕಥೆನೇ ಚೇಂಜ್ ಮಾಡ್ಬಿಟ್ರಿ. ಹಾಗೆ ತಾನೇ? ಸುಳ್ಳು, ಇದು ಸುಳ್ಳು. ಹಾಗಿದ್ಮೇಲೆ ಅವಳು ವ್ಯಭಿಚಾರಣೆ ಅಂತ ಗೊತ್ತಾಗ್ಲಿಲ್ಲ, ಯಾಕ್ರೆ ಬಿಟ್ರಿ? ಅದು ಅದು ನೋಡಿದ್ಯಾ, ಸಾವಿತ್ರಿ ಕೇಳೋ ಪ್ರಶ್ನೆಗಳಿಗೆ ಯಮಧರ್ಮರಾಯ ಸಿಗಾಕೊಂಡ ಹಾಗೆ ಇಲ್ಲಿ ಸಿಗಾಕೊಂಡ್ಬಿಟ್ಟ. ಹೌದಾ? ಸಾವಿತ್ರಿ ಯಮಧರ್ಮರಾಜ ಸಿಗಾಕೊಂಡಂಗ್ ಸಿಗಾಕೊಂಡ್ರ? ಹೌದು, ಸಾವಿತ್ರಿ ಅಂದ್ರೆ ಯಾರು? ಸಾವಿತ್ರಿನ ಗಾಯತ್ರಿ ತಂಗಿ. ಹೌದಾ? ಆಗ್ತೀನಿ ನೋಡು. ನಿಮ್ಮಂತವರಿಂದಲೇ ನಮ್ಮ ದೇಶದ ಸಂಸ್ಕೃತಿನೇ ಹಾಳಾಗೋಗ್ತಿತ್ತು. ಈ ಅಪರಾಧಿ ಸ್ಥಾನದಲ್ಲಿ ನಿಲ್ಬೇಕಾದವನು ನೀನು, ಆ ಹೆಂಗಸಲ್ಲ. ಅಯ್ಯ ಅಧ್ಯಕ್ಷೆ ವರಾನ, ಮಗುನ ಇವರು ಕೊನೆ ಮಾಡಿದಾರೋ ಇಲ್ವೋ ಅಂತ ನಿರ್ಧಾರ ಮಾಡೋದಕ್ಕೆ ನಡೀತಾರೆ ಕೇಳಿಸಿದ್ದು. ಕಂಡು ಕಂಡವರ ಮೇಲೆ ಆಪಾದನೆ ಹೊರಿಸಿ ಸತ್ಯನ ಮರೆ ಮಾತಿಗೆ ನೋಡ್ತಾ ಇದ್ದಾರೆ. ನೋ, ಅಪರಾಧಿನ ಅಪರಾಧಿ ಅಂತ ನಿರೂಪಿಸಿ ಶಿಕ್ಷೆ ಕೊಡಿಸೋದೇ ನನ್ನ ಕರ್ತವ್ಯ. ಮಾನ್ಯ ಮಂತ್ರಿಗಳಾದ ಮಾರ್ಕಂಡೇಯ, ಮಾರ್ಕಂಡೇಯ, ಮಾರ್ಕಂಡೇಯ. ಇದಕ್ಕಿಂತ ಮುಂಚೆ ನೀವೀಕೇನು ಎಲ್ಲಾದ್ರೂ ನೋಡಿದ್ರ? ಏನ್ ಸರ್ ಹೀಗೆ ಕೇಳ್ತೀರಾ? ನಾನು ದಿನ ಎಷ್ಟು ಜನರನ್ನ ನೋಡ್ತಾ ಇರ್ತೀನಿ, ಸಹಾಯ ಮಾಡ್ತಾ ಇರ್ತೀನಿ. ಇವ್ರನ್ನೆಲ್ಲ ಜ್ಞಾಪಕ ಇಟ್ಕೊಳ್ಳೋಕೆ ಹ್ಯಾಗ ಸರ್ ಸಾಧ್ಯ? ಅಯ್ಯೋ, ಒಂದ್ ದಿನಕ್ಕೆ ಒಂದೋ ಎರಡೋ ಆದ್ರೆ ಜ್ಞಾಪಕ ಇರುತ್ತಪ್ಪ, 10-12 ಆದ್ರೆ ಎಲ್ಲಿ ಜ್ಞಾಪಕ ಇರುತ್ತೆ? ನಾನ್ ನಿಮಗೆ ಜ್ಞಾಪಕ ಪಡಿಸ್ತೀನಿ. ಈಕೆ ಒಂದ್ ಮಗು ಶವ ಎತ್ಕೊಂಡು ನಿಮ್ ಹತ್ರ ಬಂದಿದ್ಲ, ಈಗ ಜ್ಞಾಪಕ ಬಂತು. ಮಗುನ ಬರ್ತನದಲ್ಲಿ ಕೊಂದುಬಿಟ್ಟೆ, ಪೊಲೀಸ್ನವ್ರು ಅಟ್ಟಿಸ್ಕೊಂಡು ಬರ್ತಾ ಇದ್ದಾರೆ, ದಯವಿಟ್ಟು ಕಾಪಾಡಿ ಅಂತ ಕಾಲಿಗೆ ಬಿದ್ದು ಬೇಡ್ಕೊಂಡ್ಳು. ಓಹೋ, ಅಯ್ಯೋ ಪಾಪಿ, ಮಗುನ ಕೊಂದುಬಿಟ್ಟು ಇಲ್ಲಿಗೆ ಯಾಕೆ ಬಂದೆ ಅಂತ ನಾನ್ ಮನೆಯಿಂದ ಆಚೆ ಕಳಿಸ್ಕೊಟ್ಟೆ. ಆಹಾ, ಹೌದಾ? ನೀವೇನ್ ಹೋಗ್ಬೋದು. ಒಂದ್ ಮಿನಿಟ್, ನೀವು ಒಬ್ಬ ಮಂತ್ರಿ ತಾನೆ? ಯಾಕೆ ಸಂದೇಹನ? ಅಲ್ಲ, ನಿಮ್ ಹೇಳಿಕೆ ಪ್ರಕಾರ ಮಗುನ ಕೊಂದ ಈಕೆನ ಪೊಲೀಸ್ನವ್ರು ಹುಡುಕ್ತಿದ್ದಾರೆ ಅನ್ನೋದು ನಿಮಗ್ ಚೆನ್ನಾಗ್ ಗೊತ್ತು. ಗೊತ್ತು ತಾನೆ? ಗೊತ್ತು. ಹಾ, ಆಶಯ ಕೇಳಿ ನಿಮ್ ಹತ್ರ ಬಂದ ಈಕೆನ ತಕ್ಷಣ ಪೊಲೀಸಿಗೆ ಹ್ಯಾಂಡ್ ಓವರ್ ಮಾಡೋದ್ ಬಿಟ್ಬಿಟ್ಟು ಯಾಕೆ ಸಾಕ್ಬಿಟ್ರಿ? ತಪ್ಪು ಮಾಡಿದವರನ್ನ ಕ್ಷಮಿಸುವಂತ ಏಸು ಹೇಳಿದ್ದಾರೆ. ಅದು ಮಾನವತೆ ಇದ್ದ ಒಬ್ಬ ಮಹಾತ್ಮ ಹೇಳಿದ ಮಾತು, ನಿಮ್ ಬಾಯಲ್ಲಿ ಬರಬಾರ್ದು. ಇವನೇ ಯೇಸು ಕ್ರಿಸ್ತನ್ ತರ ಮಾತಾಡ್ತಾ ಇದ್ದಾನಲ್ಲಪ್ಪ. ಹೌದು, ಯೇಸು ಅಂದ್ರೆ ಯಾರು ಹೇಳ? ನಿನ್ನ ನಿನಗ ಅರ್ಥ ಮಾಡ್ಕೊಳ್ಳೋಷ್ಟರಲ್ಲಿ ಈ ಕೋಟೆ ಮುಗ್ದ ಹೋಗುತ್ತೆ. ಸುಮ್ನೆ ಕುಕ್ಕರಸಲೆ. ನ್ಯಾಯಾಧಿಪತಿಗಳೇ, ತಕ್ಷಣ ನನ್ನನ್ನ ಕಳಿಸ್ಬಿಟ್ಟೆ ಅಂತ ಅವ್ರು ಹೇಳ್ತಿರೋದು ಸುಳ್ಳು.
ಹೋಗಿ ಹೋಗಿ ನಿನ್ ಮಗುನ ಮಣ್ಣು ಮಾಡ್ಬಿಟ್ಟು ಅಂತ ಹೇಳಿ ಅವ್ರ ಕಡೆಯವ್ರನ್ನ ನನ್ನ ಜೊತೆಲಿ ಕಳಿಸಿದ್ರು. ಎಕ್ಸಾಕ್ಟ್ಲಿ, ಪೊಲೀಸ್ಗೆ ಹ್ಯಾಂಡ್ ಓವರ್ ಮಾಡ್ಬೇಕಾದವಳನ್ನ ಬಿಟ್ಬಿಟ್ರಿ, ಪೋಸ್ಟ್ ಮಾರ್ಟಮ್ಗೆ ಕಳಿಸ್ಬೇಕಾದ ಶವನ ಮಣ್ಣು ಮಾಡ್ಸಕ್ ಕಳಿಸ್ಬಿಟ್ರಿ. ಯಾಕೆ ನಾನ್ ಹೇಳ್ತೀನಿ, ನಿಮ್ಮ ಗುಂಪಿನಲ್ಲೇ ಒಬ್ಬನಾದ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರದೀಪನ್ನ ಕೊಲೆ ಆಪಾದನೆಯಿಂದ ತಪ್ಪಿಸೋಕೆ ಮುಖ್ಯ ಎವಿಡೆನ್ಸ್ ಆಗಿದ್ದ ಆ ಶವನ ಮಣ್ಣು ಮಾಡಿಸ್ಬಿಟ್ಟು. ನೋ, ಸುಳ್ಳು, ಇದೆಲ್ಲ ಸುಳ್ಳು ಯುವರ್ ಆನರ್. ನನ್ನವ್ರು ಯಾರನ್ನು ನಾನು ಇವಳ ಜೊತೆ ಕಳಿಸಿಲ್ಲ, ಇದೆಲ್ಲ ಇವ್ರ ಕಲ್ಪನೆ, ಕಟ್ಟುಕತೆ. ನೋ ಯುವರ್ ಆನರ್, ಇದು ಕಟ್ಟುಕತೆ ಅಲ್ಲ. ನಿಜಾನ ನಿರೂಪಿಸೋಕೆ ಮಗುನ ಮಣ್ಣು ಮಾಡಿದ ಇರುಳಪ್ಪನ ಕರಿಬೇಕು ಅಂತ ನಾನು ಕೇಳ್ಕೊತೀನಿ. ಪರ್ಮಿಷನ್ ಗ್ರಾಂಟೆಡ್. ನೋಡಪ್ಪ, ಅಲ್ಲಿ ನಿಂತಿದಾರಲ್ಲ ಅವರು, ಈ ತಿಂಗಳ 5ನೇ ತಾರೀಕು ಒಂದು ಮಗುನ ಎತ್ಕೊಂಡು ಸ್ಮಶಾನಕ್ಕೆ ಬಂದಿದ್ರಾ? ಹೌದು, ಬಂದಿದ್ರು. ನಾನೇ ಮಗುನ ಮಣ್ಣು ಮಾಡಿದ್ದು. ಆಕೆ ಜೊತೆ ಬೇರೆ ಯಾರಾದ್ರೂ ಬಂದಿದ್ರಾ? ಮೊದಲು ಮಂತ್ರಿಗಳ ಸೆಕ್ರೆಟರಿ ಬಂದು ಹಳ್ಳ ತೊಡೋದಕ್ಕೆ ಹಣ ಕೊಟ್ಟದ್ರು. ಆಮೇಲೆ ಮಗುನ ಮಣ್ಣು ಮಾಡೋದಕ್ಕೆ ಎಂ ಜೊತೆ ಅದೋ ಅಲ್ಲಿ ನಿಂತಿದಾರಲ್ಲ ಅವರು ಬಂದಿದ್ರು. ಅವತ್ತು ರಸೀತಿ ಕೂಡ ತಗೊಳ್ಳಿಲ್ಲ, ನನ್ನ ಹತ್ರನೇ ಇದೆ. ಇದನ್ನ ಪರಿಶೀಲಿಸಬೇಕು ಯುವರಾನ. ಮಂತ್ರಿಗಳ ಆಳುಗಳಿಂದ ಮಗು ಮಣ್ಣಾಗಿದ್ದು ಅಂತ ಈ ಸಾಕ್ಷಿಯಿಂದ ರುಜುವಾತಾಗಿದೆ. ಇಂಥ ಒಂದು ಪ್ರಶ್ನೆ ಬರುತ್ತೆ ಅಂತಾನೆ ಪೊಲೀಸ್ನವರು ಸ್ಮಶಾನದ ರಿಜಿಸ್ಟರ್ನಲ್ಲಿ ಹೆಸರನ್ನ ದಾಖಲಾತಿ ಮಾಡಿರ್ತಾರೆ. ಈ ಡಿಫೆನ್ಸ್ ಲಾಯರ್ ಹೇಳುದೆ ನಿಜವಾದ್ರೆ ಆ ಮಗುವಿನ ಹೆಸರು ಇದರಲ್ಲಿ ದಾಖಲಾತಿ ಆಗ್ಬೇಕಾಗಿತ್ತು. ಆದ್ರೆ ಆ ದಿವಸ 6 ಹೆಣ್ಣುಗಳನ್ನ ತಪಾಸಣೆ ಮಾಡಿದ್ದಾರೆ, ಅದರಲ್ಲೂ ಎಲ್ಲ ವಯಸ್ಸಾದವರದ್ದೇ. ದಯವಿಟ್ಟು ಪರಿಶೀಲನೆ ಮಾಡು. ಅಂದ್ಮೇಲೆ ಈ ಈರಣ್ಣಪ್ಪ ಅವರ ಹತ್ರ ಹಣ ತಗೊಂಡು ಸುಳ್ಳು ಸಾಕ್ಷಿ ಹೇಳಿದ್ದಾನೆ. ಇದಕ್ಕೆ ನೀನೇನಪ್ಪ ಹೇಳ್ತಿ? ನನ್ನ ಕಣ್ಣು ಮುಂದೆ ಬರೆದ್ರು, ಅದ್ ಹೇಗಿಲ್ದೆ ಹೋಯ್ತೋ ಗೊತ್ತಿಲ್ಲ. ಬರ್ದಿರೋದು ಇಲ್ದೆ ಹೋಗೋಕೆ ಹ್ಯಾಕ್ ಸಾಧ್ಯ? ಇವ್ರ ಹತ್ರ ಸ್ವಲ್ಪ ಯಾವಾಗಾದ್ರೆ ಸಾಕಪ್ಪ, ಪ್ರಧಾನಮಂತ್ರಿ ಹೆಸರನ್ನೇ ವೋಟರ್ ಲಿಸ್ಟ್ ತೆಗೆದಾಕ್ಬಿಡ್ತಾರೆ. ಹೌದು, ಈ ಪ್ರಧಾನಮಂತ್ರಿ ಅಂದ್ರೆ ಯಾರು? ಅಯ್ಯೋ, ಇನ್ನಿಲ್ಲಿ ದೊಡ್ಡ ಕೊಲೆನೆ ನಡೆದೋಗುತ್ತೆ. ಆದ್ರೆ ಈ ಕೋರ್ಟಲ್ಲಿ ನನ್ನ ಕೇಸೇ ನಡೀತಾ ಅಷ್ಟೇ. ಯಾಕೆ ಆಸಾಮಿನೇ ಮಾಯಾಗ್ಬಿಟ್ರು? ಅವನಿಗೆ ನಾನು ಕೊಲೆಗಾರನಾಗೋದು ಇಷ್ಟ ಇಲ್ಲ, ಮಹಾತ್ಮ ಗಾಂಧೀಜಿ ಆಗಬೇಕು ಅಂತ ಇಷ್ಟ ಪಡ್ತಾನೆ ಅವನು. ಓಹೋ, ಮಹಾತ್ಮ ಗಾಂಧಿ ಅಂದ್ರೆ ಯಾರು? ಇವರು ಮಾಯಾಗ್ಬಿಟ್ರಲ್ಲ. ಮಗುನೇ ಸ್ಮಶಾನಕ್ಕೆ ತರಲ್ಲ ಅಂದ್ಮೇಲೆ ಇನ್ ಮಂತ್ರಿಗಳ ಆಳು ಬರಕ್ ಹ್ಯಾಕ್ ಸಾಧ್ಯ? ಇದೆಲ್ಲ ಬರೀ ಸುಳ್ಳು ಸುಳ್ಳು ಸುಳ್ಳು. ಇವರ ಆನರ್, ಎರಡೂ ಕಡೆ ವಾದಗಳನ್ನ ಕೇಳದ ಮೇಲೆ ಸಾಕ್ಷಿಗಳ ಸಾಕ್ಷಿಗಳನ್ನ ಇಟ್ಟುಕೊಂಡು ಪರಿಶೀಲಿಸಿದಾಗ ಕಾವೇರಿ ವ್ಯಭಿಚಾರವನ್ನ ನಡೆಸಿದ್ಲು ಅನ್ನೋದು, ಅವಳೇ ತನ್ನ ಮಗುವನ್ನ ತನ್ನ ಕೈಯಾರ ಕೊಲೆ ಮಾಡಲು ಅನ್ನೋದು ನಿರೂಪಿಸಲಾಗಿದೆ. ಆದ್ದರಿಂದ ಅಪರಾಧಿಗೆ 7 ವರ್ಷ ಕಠಿಣ ಸಜಾ ವಿಧಿಸಿ ತೀರ್ಪು ನೀಡುತ್ತಿದ್ದೆ.